ಸೌಂದರ್ಯ. ಹಲೋ ಬಿಸಿ ಬೀಸ್, ವೆಲ್ಕಮ್ ಟು ವಿ ಟೈಮ್. ಎಲ್ಲರೂ ಹೇಗಿದ್ದೀರಾ? ಲಾಸ್ಟ್ ಎಪಿಸೋಡಲ್ಲಿ ಸ್ಟೋನ್ ಮ್ಯೂಸಿಯಂ ಹಾಗೂ ದೊಡ್ಡಬೆಟ್ಟ ಪೀಕ್ ನೋಡಿದ್ರಿ ಅಲ್ವಾ? ಇನ್ ಕೇಸ್ ಏನಾದರೂ ಆ ವಿಡಿಯೋ ನೀವು ಮಿಸ್ ಮಾಡಿದರೆ ಮೇಲಿನ ಐ ಬಟನ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ಒಂದೊಳ್ಳೆ ಬ್ರೇಕ್ಫಾಸ್ಟ್ ಮುಗಿಸಿ ಸ್ವಲ್ಪ ಹೊತ್ತು ಟಿ ಆಡೋಣ ಅಂತ ಹೋದ್ವಿ. ಒಂಥರ ಒಳ್ಳೆ ವಾರ್ಮಪ್ ಆದಂಗೆ ಆಯಿತು. Oh, super. ನಾವು ಕ್ಲಬ್ ಮಹೀಂದ್ರ ಬುಕ್ ಮಾಡಿದ್ದು 2 ನೈಟ್ಸ್ಗೆ ಅಂತ. ಸೊ ಇಟ್ಸ್ ಅ ಟೈಮ್ ಟು ಸೇ ಬಾಯ್ ಟು ದಿಸ್ ಬ್ಯೂಟಿಫುಲ್ ಪ್ರಾಪರ್ಟಿ. ಇವತ್ತು ಸ್ವಲ್ಪ ಅಡ್ವೆಂಚರಸ್ ಆಕ್ಟಿವಿಟೀಸ್ ಪ್ಲಾನ್ ಮಾಡಿದ್ದೀವಿ. ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಫಸ್ಟ್ ಹೋಗ್ತಾ ಇರೋದು ಪೈಕರಾ ಲೇಕ್ಗೆ. ವ್ಯೂ ಮಾತ್ರ ಆಸಮ್ ಆಗಿದೆ. ನೇಚರ್ ಇಸ್ ಪ್ಲೇಯಿಂಗ್ ಇಟ್ಸ್ ಮ್ಯಾಜಿಕ್ ರಿಯಲಿ. ಈಗಿದ್ದಿದ್ದ ವ್ಯೂ ನೆಕ್ಸ್ಟ್ ಮಿನಿಟ್ಗಿರಲ್ಲ. ಸಖತ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಮಾತ್ರ. ಅದೇ ಸ್ಪೀಡ್ ಬೋಟಿಗೆ ನಾವೀಗ ಹೋಗ್ತಾ ಇದ್ದೀವಿ. ಸ್ಪೀಡ್ ಬೋಟು 2-3 ಜನಕ್ಕೆ 1000 ರೂಪಾಯಿ. ಶೇರಿಂಗ್ ಮಾಡೋದಾದರೆ ಅದೂ ಇದೆ, ಬಟ್ ಸ್ಪೀಡ್ ಬೋಟೇ ತುಂಬ ಬೆಸ್ಟ್ ಅಂತ ಹೇಳಿದ್ರು. ಸೊ ನಾವೀಗ ಸ್ಪೀಡ್ ಬೋಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಹಾಕೊಂಡೆ ಹೋಗ್ತೀವಿ. ಬ್ಯಾಗ್ ಆಟೋ ಇದು ಇಟ್ಕೊಂಡ್ರಾ? ಹಾಗೆ ಸ್ಟಾರ್ಟ್ ಆಗಿದೆ. ಸರ್ ನೀವು ತೆಗಿಬೇಕಾ? ಊಟ ತಗೊಂಡು ಸರ್ ಎತ್ಕೊಂಡು ಸರ್ ಹಂಗ ಇದು ಪಾಕೆಟಲ್ಲಿ ಎಂಟ್ರಿ ಅಂತಂದ್ರೆ ಇಲ್ಲ. ಯಾವ್ದು ಸರ್? ನೋ ಪ್ರಾಬ್ಲಮ್ ಸರ್, ನೋ ಪ್ರಾಬ್ಲಮ್. ಎಲ್ಲ ಬರೀಗ ಸರ್ ಬನ್ರಿ ಸರ್. ಎಲ್ಲೋ ಎಲ್ಲ ಬಸ್ ಸರ್ ಯೂಟ್ಯೂಬ್ ಕೊಡೋ ಸರ್. ಹಾಂ ಏನಿಲ್ಲ ಸೀಟೆಲ್ಲ ಕಳಕ್ಕೆ ಹೋಗ್ರಿ.
ಸೌಂದರ್ಯ. Thank you so much. Super. ನಾವೀಗ ವೆನ್ಲಾಕ್ ಡೌನ್ ನೇಚರ್ ಟ್ರೈಲ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಕುದುರೆ ಸವಾರಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. 9th ಮೈಲ್ ಶೂಟಿಂಗ್ ಸ್ಪಾಟ್ಗೆ ಪಬ್ಲಿಕ್ ಆಕ್ಸೆಸ್ ಇರೋದಿಲ್ಲ. ಇಲ್ಲಿಗೆ ಕುದುರೆ ಸವಾರಿ ಮಾಡೋರು ಇಲ್ಲ ಅಂತಂದರೆ ಇಲ್ಲಿಗೆ ಶೂಟಿಂಗ್ ಪರ್ಮಿಷನ್ ತೊಗೊಂಡು ಮಾತ್ರ ಬರ್ಬೋದು. ಇವ್ರು ಕುದುರೆ ಸವಾರಿ ಕರ್ಕೊಂಡು ಹೋಗೋ ಟ್ರೈಲ್ಸ್ಗಳಲ್ಲಿ ಇದೇ ದ ಬೆಸ್ಟ್ ಟ್ರೈಲ್ ಅಂತ ಹೇಳಿದರು. ನಿಮ್ಗೇನಾದರೂ ಇಷ್ಟ ಆದರೆ ಮಾತ್ರ ದುಡ್ಡು ಕೊಡಿ ಅಂತಲೂ ಹೇಳಿದರು. ನೋ ಡೌಟ್ ತುಂಬಾ ಸಖತ್ತಾಗಿತ್ತು. ಪೈಸಾ ವಸೂಲ್ ಅಂತಲೇ ಅನ್ಬೋದು. ನನಗೆ ಓವರಾಲ್ ಕುದುರೆ ರೈಡಲ್ಲಿ ಇಷ್ಟ ಆಗಿದ್ದ ಪಾರ್ಟ್ ಏನಪ್ಪ ಅಂತಂದರೆ, ಕುದುರೆನ ಪೂರ್ತಿ ನಮಗೆ ಓಡ್ಸೋಕ್ಕೆ ಅಂತ ಬಿಟ್ಟರು. ನಾವು ಕಾನ್ಫಿಡೆಂಟಾಗಿ ಇದ್ದೀವಿ ಅಂತ ಹೇಳಿದ್ರೆ ಅವ್ರು ಯಾವ ರೀತಿ ಓಡಿಸ್ಬೇಕು ಅಂತ ಗೈಡ್ ಮಾಡ್ತಾರೆ. ನೀವು ಕಾನ್ಫಿಡೆಂಟ್ ಇಲ್ಲ ಅಂದರೆ ಅವರೇ ಲಗಾಮ್ ಹಿಡ್ಕೊಂಡು ಆರಾಮಾಗಿ ನಿಧಾನ ಕರ್ಕೊಂಡು ಬರ್ತಾರೆ. ಒಟ್ಟಿನಲ್ಲಿ ಎರಡೂ ಥರ ಎಂಜಾಯ್ ಮಾಡ್ಬೋದು. ನಮಗೆ ಫಸ್ಟ್ ಟೈಮ್ ಕುದುರೆನ ಓಡಿಸಿದ್ದು, ಸೊ ಹಾಗಾಗಿ ತುಂಬಾ ಖುಷಿ ಆಯಿತು. ನನ್ನ ಹಾರ್ಸ್ ರೈಡಿಂಗಿಗೆ ಕರ್ಕೊಂಡು ಹೋಗಿದ್ದವರು ಶೇಖ್ ಅಂತ. ಇವ್ರ ಹತ್ರ ವೆಲ್ ಟ್ರೈನ್ಡ್ ಹಾರ್ಸ್ಗಳಿದ್ದಾವೆ ಅಂತ ಹೇಳಿದ್ರು. ಅವರು ಒಂದು ಹಾರ್ಸ್ ರೈಡ್ ಮಾಡಿರೋ ಝಲಕನ್ನು ನೋಡಿ ಎಂಜಾಯ್ ಮಾಡಿ. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ. ನೀವು ಇಲ್ಲಿಗೇನಾದರೂ ಬಂದಾಗ ಶೇಖ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಹಾರ್ಸ್ ರೈಡ್ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಎಪಿಸೋಡ್ 3 ಮುಕ್ತಾಯ ಆಗಿದೆ. ಎಪಿಸೋಡ್ 4ರಲ್ಲಿ ಸಿಗೋಣ. ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸ್ಟೇ ಟ್ಯೂನ್ಡ್ ಫಾರ್ ಮೋರ್ ಸಚ್ ಕಂಟೆಂಟ್.